Welcome to our channel. Please subscribe my channel. ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ 6ನೇ ತರಗತಿಯ ಕನ್ನಡ ವಿಷಯದ 7ನೇ ಪಾಠವಾದ ಯಾಣ ಕುರಿತೊಂದು ಪತ್ರ ಎಂಬ ಗದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಗದ್ಯ 7 ಯಾಣ ಕುರಿತೊಂದು ಪತ್ರ. ಈ ಗದ್ಯದಲ್ಲಿ ಬರ್ತಕ್ಕಂತಹ ಪದಗಳ ಅರ್ಥಗಳನ್ನು ನೋಡೋಣ. ಸಂದೇಶ, ಇದರ ಅರ್ಥ ಸುದ್ದಿ, ನಿರೂಪ, ವಿನಿಮಯ, ಒಂದಕ್ಕೆ ಬದಲಾಗಿ ಮತ್ತೊಂದನ್ನು ಕೊಡುವಿಕೆ, ಅದಲು ಬದಲು ಮಾಡಿಕೊಳ್ಳು. 3ನೇ ಪದದ ಅರ್ಥ ಚೂಟಿ ಅಂದರೆ ಚುರುಕು, ಲವಲವಿಕೆ. ನಂತರ ವಿಶೇಷ ಅಂದರೆ ಪ್ರತ್ಯೇಕವಾದ ಅಥವಾ ವಿಶಿಷ್ಟವಾದ ಅಂತಲೂ ಅರ್ಥ ಬರುತ್ತೆ. ನಂತರ 5ನೇ ಪದ ಗಗನಚುಂಬಿ. ಗಗನಚುಂಬಿ ಅಂದರೆ ಆಕಾಶವನ್ನು ಮುಟ್ಟುವಂತಹದು, ಬಹಳ ಎತ್ತರವಾದುದು ಅಂತ ಅರ್ಥನೂ ಬರುತ್ತೆ. ನಂತರ 6ನೇ ಪದ ಹೆಬ್ಬಂಡೆ ಅಂದರೆ ದೊಡ್ಡದಾದ ಕಲ್ಲು. 7ನೇ ಪದ ಇಕ್ಕಟ್ಟು. ಇಕ್ಕಟ್ಟು ಅಂದರೆ ಸಂದಿಗ್ಧ ಅಥವಾ ಕಿರಿದಾದ ಅಂತ ಅರ್ಥ ಬರುತ್ತೆ. ನಂತರ ಶಿಖರ. ಶಿಖರ ಅಂದರೆ ಮರ ಬೆಟ್ಟಗಳ ತುದಿ, ದೇವಾಲಯಗಳ ಗೋಪುರ. ನಂತರ ಉತ್ಪತ್ತಿ ಅಂದರೆ ಸೃಷ್ಟಿ ಉಂಟಾಗು ಅಥವಾ ಹುಟ್ಟು ಅಂತ ಅರ್ಥ ಆಗುತ್ತೆ. ನಂತರದಲ್ಲಿ ವಿವರ ತಿಳಿಯಿರಿ. ಮೊದಲನೇ ಪದ ಕಂಪ್ಯೂಟರ್ ಅಂದರೆ ಇದನ್ನು ಸಂಗಣಕವೆಂದು, ಗಣಕಯಂತ್ರವೆಂದು ಕರೆಯುತ್ತಾರೆ. 2ನೇ ಪದ ಭೂಗರ್ಭಶಾಸ್ತ್ರ, ಭೂಮಿಯ ಪದರಗಳ ಮತ್ತು ಭೂಮಿಯ ಒಳಗಿರುವ ವಸ್ತುಗಳ ವಿಷಯವನ್ನು ಅಧ್ಯಯನ ಮಾಡುವ ಶಾಸ್ತ್ರ. ನಂತರ ಗುಪ್ತ ಸಂಕೇತ ಅಂದರೆ ಇಮೇಲ್, ಬಳಸುವ ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಗುಪ್ತ ಸಂಕೇತವಿರುತ್ತದೆ. ಇದನ್ನು ಬಳಸಿದಾಗ ಮಾತ್ರ ಅವರವರ ಈ ಪತ್ರ ಅಥವಾ ಅಂಚೆ ತೆರೆದುಕೊಳ್ಳುತ್ತದೆ. ಗುಪ್ತ ಸಂಕೇತವನ್ನು ಪಾಸ್ವರ್ಡ್ ಎಂದು ಕರೆಯುತ್ತಾರೆ. 4ನೇ ಪದ ಚಾರಣ ಅಂದರೆ ಬೆಟ್ಟ ಗುಡ್ಡಗಳ ಕಡೆಗೆ ಸಾಹಸದ ನಡಿಗೆ. ನಂತರ 5ನೇ ಪದ ದಂತಕತೆ ಅಂದರೆ ಬಾಯಿಂದ ಬಾಯಿಗೆ ಹರಡುವ ಕಲ್ಪಿತ ಕತೆ. ನಂತರ ಪಠ್ಯಪುಸ್ತಕದಲ್ಲಿನ ಅಭ್ಯಾಸಗಳನ್ನು ನೋಡ್ತಾ ಹೋಗೋಣ. ಮುಖ್ಯ ಪ್ರಶ್ನೆ ಅ, ಇಲ್ಲಿರುವ ಪದಗಳನ್ನು ಬಳಸಿ ಸೂಕ್ತವಾದುದನ್ನು ಬಿಟ್ಟ ಸ್ಥಳದಲ್ಲಿ ತುಂಬಿರಿ. ಮೊದಲ ಬಿಟ್ಟ ಸ್ಥಳವನ್ನು ನೋಡೋಣ. ಅದೊಂದು ಭಾನುವಾರ, ಎಲ್ಲರೂ ರಾಜುವಿನ ಮನೆಗೆ ಬಂದರು. ಇಲ್ಲಿ ಸರಿಯಾದ ಬಿಟ್ಟ ಪದ ರಾಜು. 2ನೇ ಬಿಟ್ಟ ಸ್ಥಳವನ್ನು ನೋಡೋಣ. ಇಮೇಲ್ ತೆರೆಯಲು ಗುಪ್ತ ಸಂಕೇತದ ಅಗತ್ಯವಿದೆ. ಇಲ್ಲಿ ಸರಿಯಾದ ಬಿಟ್ಟ ಪದ ಗುಪ್ತ. 3ನೇ ಬಿಟ್ಟ ಸ್ಥಳವನ್ನು ನೋಡೋಣ. ವಿಶೇಷ ಪತ್ರ ತಯಾರಿಸಲು ಹೇಳಿದ್ದು ಪದ್ಮಿನಿ ಮೇಡಂ. ಇಲ್ಲಿ ಸರಿಯಾದ ಬಿಟ್ಟ ಸ್ಥಳದ ಪದ ಪದ್ಮಿನಿ. 4ನೇ ಬಿಟ್ಟ ಸ್ಥಳ, ಯಾಣದ ಕುರಿತಾಗಿ ಒಂದು ದಂತಕಥೆ ಇದೆ. ಇಲ್ಲಿ ಸರಿಯಾದ ಬಿಟ್ಟ ಪದ ದಂತ. 5ನೇದು, ಯಾಣದ ಚಿತ್ರಗಳನ್ನು ಅದರ ವಿವರಗಳನ್ನು ರಾಗಿಣಿ ಮತ್ತು ಜೆನ್ನಿಫರ್ ಓದಿದರು. ಈ ವಾಕ್ಯದಲ್ಲಿನ ಸರಿಯಾದ ಬಿಟ್ಟ ಪದ ರಾಗಿಣಿ ಮತ್ತು ಜೆನ್ನಿಫರ್. ನಂತರ ಮುಖ್ಯ ಪ್ರಶ್ನೆ ಆ, ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ಮೊದಲನೆಯದು ಕಾಗದ, ಪತ್ರ, ದೂರವಾಣಿ, ಓಲೆ. ಇಲ್ಲಿ 4 ಪದಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ 3 ಸಮಾನವಾಗಿರ್ತವೆ, ಒಂದು ಮಾತ್ರ ಬೇರೆಯಾಗಿರುತ್ತೆ. ಅಂತಹ ಗುಂಪಿಗೆ ಸೇರದ ಪದವನ್ನು ನಾವು ಗುರುತಿಸಿಬಿಟ್ಟು ಬರಿಬೇಕು. ಕಾಗದ, ಪತ್ರ ಮತ್ತು ಓಲೆ, ಈ 3 ಪದಗಳು ಸಹ ಒಂದೇ. ಕಾಗದ ಅಂದರೂ ಒಂದೇ, ಪತ್ರ ಅಂದರೂ ಒಂದೇ, ಓಲೆ ಅಂದ್ರೂ ಒಂದೇ. ಆದರೆ ದೂರವಾಣಿ ಮಾತ್ರ ಬೇರೆ, ಅಂದರೆ ಟೆಲಿಫೋನ್. ಹಾಗಾಗಿ ಇಲ್ಲಿ ಗುಂಪಿಗೆ ಸೇರಿದ ಪದ ಅಂದರೆ ದೂರವಾಣಿ. ನಂತರ 2ನೇದನ್ನು ನೋಡೋಣ. ಹೆಬ್ಬಂಡೆ, ಹಿರಿದು ಬಂಡೆ, ಕಿರಿದು ಬಂಡೆ, ದೊಡ್ಡ ಬಂಡೆ ಅಂತ ಇದೆ. 4 ಪದಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಗುಂಪಿಗೆ ಸೇರಿದ ಪದ ಯಾವುದು ಅಂದರೆ ಕಿರಿದು ಬಂಡೆ. ಯಾಕೆಂದರೆ ಹೆಬ್ಬಂಡೆ, ಹಿರಿದು ಬಂಡೆ ಮತ್ತು ದೊಡ್ಡ ಬಂಡೆ, ಈ 3 ಪದಗಳ ಅರ್ಥ ಒಂದೇ. ಕಿರಿದು ಬಂಡೆ ಅಂದರೆ ಚಿಕ್ಕ ಬಂಡೆ,
ಹಾಗಾಗಿ ಇಲ್ಲಿ ಗುಂಪಿಗೆ ಸೇರದ ಪದ ಯಾವುದು ಅಂದರೆ ಕಿರಿದು ಬಂಡೆ. ಮೂರನೇ ಪದ ನೋಡೋಣ, ಸಂತೋಷ, ದುಃಖ, ಆನಂದ, ಸುಖ ಅಂತ ಇದೆ. ಇಲ್ಲಿ ಗುಂಪಿಗೆ ಸೇರದ ಪದ ಯಾವುದು ಅಂದರೆ ದುಃಖ. ಏಕೆಂದರೆ ಸಂತೋಷ, ಆನಂದ ಮತ್ತು ಸುಖ ಇವು ಮೂರೂ ಸಹ ಸಮಾನ ಅರ್ಥದಲ್ಲಿ ಬರ್ತವೆ, ದುಃಖ ಮಾತ್ರ ಬೇರೆಯಾಗಿದೆ. ನಂತರ ನಾಲ್ಕನೆಯದನ್ನು ನೋಡೋಣ, ಸಂಪತ್ತು, ಆಪತ್ತು, ಧನ, ಐಶ್ವರ್ಯ. ಇಲ್ಲಿ ಗುಂಪಿಗೆ ಸೇರಿದ ಪದ ಯಾವುದು ಅಂದರೆ ಆಪತ್ತು. ಏಕೆ ಅಂದರೆ ಸಂಪತ್ತು, ಧನ, ಐಶ್ವರ್ಯ ಇವು ಮೂರೂ ಸಹ ಒಂದೇ, ಇವು ಮೂರೂ ಅರ್ಥನೂ ಸಹ ಒಂದೇ ಆಗಿದೆ. ಆಪತ್ತು ಅಂದರೆ ಏನಾದರೂ ಅಪಾಯ ಅಂತ ಅರ್ಥ ಆಗುತ್ತೆ. ಹಾಗಾಗಿ ಇಲ್ಲಿ ಗುಂಪಿಗೆ ಸೇರಿದ ಪದ ಅಂದರೆ ಆಪತ್ತು. ಮುಖ್ಯ ಪ್ರಶ್ನೆ ಈಯನ್ನು ನೋಡೋಣ, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ರಾಜುವಿನ ಮನೆಗೆ ಯಾರು ಯಾರು ಬಂದರು? ಉತ್ತರ, ರಾಜುವಿನ ಮನೆಗೆ ಸಲೀಂ, ರಾಗಿಣಿ, ಜೆನಿಫರ್ ಮತ್ತು ಶಂಕರ್ ಬಂದರು. ಪ್ರಶ್ನೆ ಎರಡು, ಈ ಅಂಚೆ ಎಂದರೇನು? ಉತ್ತರ, ಈ ಅಂದರೆ ಇಂಗ್ಲಿಷ್ನಲ್ಲಿ ಎಲೆಕ್ಟ್ರಾನಿಕ್, ಮೇಲ್ ಅಂದರೆ ಅಂಚೆ, ಹಾಗಾಗಿ ಎಲೆಕ್ಟ್ರಾನಿಕ್ ಮೇಲನ್ನು ಈ ಅಂಚೆ ಎನ್ನುತ್ತಾರೆ. ಪ್ರಶ್ನೆ ಮೂರು, ಯಾಣದ ಯಾವ ಶಿಖರ ಉಕ್ಕಿನ ಕೋಟೆಯಂತಿದೆ? ಉತ್ತರ, ಯಾಣದ ಭೈರವೇಶ್ವರ ಶಿಖರವು ಉಕ್ಕಿನ ಕೋಟೆಯಂತಿದೆ. ಪ್ರಶ್ನೆ ನಾಲ್ಕು, ಯಾಣದ ಕಲ್ಲು ಯಾವುದರಿಂದ ಉತ್ಪತ್ತಿಯಾಗಿದೆ? ಉತ್ತರ, ಭೂಗರ್ಭಶಾಸ್ತ್ರದ ಪ್ರಕಾರ ಅತಿ ಹೆಚ್ಚು ಖನಿಜ ಸಂಪತ್ತಿನಿಂದ ಮತ್ತು ಸುಣ್ಣದ ಕಲ್ಲಿನಿಂದ ಉತ್ಪತ್ತಿಯಾಗಿದೆ. ಪ್ರಶ್ನೆ ಐದು, ಯಾಣದಲ್ಲಿ ಯಾವ ದೇವರ ಉತ್ಸವ ನಡೆಯುತ್ತದೆ? ಉತ್ತರ, ಯಾಣದಲ್ಲಿ ಭೈರವೇಶ್ವರ ದೇವಾಲಯದ ಉತ್ಸವ ನಡೆಯುತ್ತದೆ. ಮುಖ್ಯ ಪ್ರಶ್ನೆ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಸುಂದರ್ ಗುಪ್ತ ಸಂಕೇತವನ್ನು ರಾಜುವಿಗೆ ಮಾತ್ರ ಏಕೆ ಹೇಳಿದರು? ಉತ್ತರ, ಒಬ್ಬರ ಗುಪ್ತ ಸಂಕೇತವು ಇನ್ನೊಬ್ಬರಿಗೆ ಗೊತ್ತಾಗಬಾರದು, ಗೊತ್ತಾದರೆ ಪತ್ರವನ್ನು ಯಾರು ಬೇಕಾದರೂ ಓದಬಹುದು, ಬೇರೆಯವರ ಪತ್ರವನ್ನು ನಾವು ಓದಬಾರದು, ಅದಕ್ಕಾಗಿ ಸುಂದರ್ ಗುಪ್ತ ಸಂಕೇತವನ್ನು ರಾಜುವಿಗೆ ಮಾತ್ರ ಹೇಳಿದರು. ಪ್ರಶ್ನೆ ಎರಡು, ಯಾಣದ ಕುರಿತಾಗಿ ಇರುವ ಒಂದು ದಂತಕಥೆಯನ್ನು ಬರೆಯಿರಿ. ಉತ್ತರ, ಪುರಾಣ ಕಾಲದಲ್ಲಿ ಯಾಣದಲ್ಲಿ ಭಸ್ಮಾಸುರನೆಂಬ ರಾಕ್ಷಸ ವಾಸವಾಗಿದ್ದ. ಈತನ ಉಪಟಳ ಸಹಿಸಲು ಅಸಾಧ್ಯವಾದಾಗ ಶಿವನು ಆತನನ್ನು ಸುಟ್ಟು ಬೂದಿ ಮಾಡಿದ. ಈ ಬೂದಿಯಿಂದ ದೊಡ್ಡದಾದ ಶಿಖರ ಬೆಳೆಯಿತು ಎಂಬುದೇ ಆ ದಂತಕಥೆ. ಪ್ರಶ್ನೆ ಮೂರು, ಯಾವ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತವೆ? ಉತ್ತರ, ಕಾಡಿನ ಮಧ್ಯೆ ಸಾಗುವಾಗ ಮೋಹಿನಿ ಶಿಖರ ಎದುರಾಗುತ್ತದೆ, ಅದು ಸುಮಾರು 300 ಅಡಿ ಎತ್ತರವಿದೆ. ಈ ಶಿಖರವನ್ನು ನೋಡುತ್ತಾ ಮುಂದುವರೆದರೆ ಮೈ ರೋಮಾಂಚನಗೊಳಿಸುವ 390 ಅಡಿ ಎತ್ತರದ ಭೈರವೇಶ್ವರ ಶಿಖರ ಕಾಣುತ್ತದೆ. ಈ ಶಿಖರ ಕಪ್ಪು ಕಲ್ಲಿನ ಉಕ್ಕಿನ ಕೋಟೆಯಂತಿದೆ. ಪ್ರಕೃತಿ ಮಾತೆಯ ಶಿಲ್ಪಿಯ ರೂಪ ತಾಳಿ ಇಲ್ಲಿನ ಆಕೃತಿಗಳನ್ನು ಕೆತ್ತಿದಳೆ ಎಂಬಷ್ಟರ ಮಟ್ಟಿಗೆ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತವೆ. ನಂತರ ಮುಖ್ಯ ಪ್ರಶ್ನೆ ಸಂಧಿ ಬಿಡಿಸಿ, ಸಂಧಿಯನ್ನು ಹೆಸರಿಸಿ. ಇಲ್ಲಿ ಒಂದು ಪದಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ನಾವು ಬಿಡಿಸಿ ಬರೆದ್ಬಿಟ್ಟು ಆ ಪದ ಯಾವ ಸಂಧಿಯಲ್ಲಿದೆ ಅಂತ ನಾವು ಗುರುತಿಸಬೇಕು. ಮೊದಲ ಪದ ಭಸ್ಮಾಸುರ, ಭಸ್ಮ ಪ್ಲಸ್ ಅಸುರ, ಇದು ಸವರ್ಣ ದೀರ್ಘ ಸಂಧಿಯಲ್ಲಿದೆ. ನಂತರ ಭೈರವೇಶ್ವರ, ಭೈರವ ಪ್ಲಸ್ ಈಶ್ವರ, ಇದು ಗುಣಸಂಧಿಯಲ್ಲಿದೆ. ನಂತರ ಮೂರನೆಯ ಪದ ಏಕೈಕ, ಏಕ ಪ್ಲಸ್ ಏಕ, ಇದು ವೃದ್ಧಿ ಸಂಧಿ. ನಂತರ ನಾಲ್ಕನೆಯ ಪದ ಇತ್ಯಾದಿ, ಇತಿ ಪ್ಲಸ್ ಆದಿ, ಇದು ಎಂಡ್ ಸಂಧಿ. ಸೂರ್ಯೋದಯ, ಸೂರ್ಯ ಪ್ಲಸ್ ಉದಯ, ಸೂರ್ಯೋದಯ, ಇದು ಗುಣಸಂಧಿಯಾಗಿದೆ. ನಂತರ ಮುಖ್ಯ ಪ್ರಶ್ನೆ ನಿಮ್ಮೂರಿನ ರಸ್ತೆಗೆ ಬೀದಿ ದೀಪವನ್ನು ಅಳವಡಿಸುವಂತೆ ಕೋರಿ ಸಂಬಂಧಿಸಿದ ಕಚೇರಿಗೆ ಒಂದು ಪತ್ರ ಅಂತ ಇದೆ. ಇದು ವ್ಯವಹಾರಿಕ ಪತ್ರ. ಈ ಭಾಗದಲ್ಲಿ ಇವರಿಂದ ಅಂತ ಬರೀಬೇಕು. ಯಾರು ಪತ್ರವನ್ನ ಬರೀತಾ ಇದೀವಲ್ವ ಅವರ ಹೆಸರು ಮತ್ತು ವಿಳಾಸ ಬರ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಉದಾಹರಣೆ ಸುಮಾ ಅಂತ ತೆಗೆದುಕೊಂಡಿದ್ದೀನಿ. ಸುಮಾ, ಗ್ರಾಮಸ್ಥೆ, ಚಿಕ್ಕಪೇಟೆ, ಚಳಗೇರಿ ಅಂತ ಬರೆದಿದ್ದೀನಿ. ಯಾರಿಗೆ ಪತ್ರ ಬರೀಬೇಕಲ್ವ ಅವರ ವಿಳಾಸವನ್ನು ಇಲ್ಲಿ ಬರೀಬೇಕು. ಇವರಿಗೆ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ,
ಚಳಗೇರ ಅಂತ ಬರ್ತಿದ್ದೀನಿ. ನಂತರ ಈ ಭಾಗದಲ್ಲಿ ನಾವು ದಿನಾಂಕವನ್ನು ಹಾಕಬೇಕು. ಇದು ವ್ಯವಹಾರಿಕ ಪತ್ರ ಆಗಿರೋದ್ರಿಂದ ನಾವು ಮಾನ್ಯರೇ ಅಂತಂದು ಗೌರವಿಸಬೇಕು. ಮಾನ್ಯರೇ, ನಂತರ ವಿಷಯ ತಿಳಿಸ್ಬೇಕು. ನಮ್ಮ ಊರಿಗೆ ಬೀದಿ ದೀಪವನ್ನು ಅಳವಡಿಸುವ ಕುರಿತು, ನಂತರ ವಿವರಣೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಿಳಿಯಪಡಿಸುವುದೇನೆಂದರೆ, ನಮ್ಮ ಗ್ರಾಮದ ಚಿಕ್ಕಪೇಟೆಯ ಬೀದಿ ದೀಪಗಳು ಕೆಲವು ದಿನಗಳಿಂದ ಕೆಟ್ಟು ಹೋಗಿವೆ. ಇದರಿಂದ ರಸ್ತೆಯಲ್ಲಿ ರಾತ್ರಿ ಹೊತ್ತು ಓಡಾಡಲು ಭಯ ಪಡುವಂತಾಗಿದೆ. ಬೀದಿ ದೀಪ ಇಲ್ಲದ ಕಾರಣ ಕಳ್ಳರ ಕಾಟ ಜಾಸ್ತಿಯಾಗಿದೆ. ಹೀಗಾಗಿ ತಕ್ಷಣವೇ ಬೀದಿ ದೀಪಗಳನ್ನು ಸರಿಪಡಿಸಿ ಜನರಿಗೆ ಆಗುತ್ತಿರುವ ತೊಂದರೆಗಳನ್ನು ನಿವಾರಿಸಬೇಕೆಂದು ಗ್ರಾಮಸ್ಥರ ಪರವಾಗಿ ಮನವಿ ಮಾಡುತ್ತಿದ್ದೇನೆ. ಧನ್ಯವಾದಗಳೊಂದಿಗೆ. ಇಲ್ಲಿ ತಮ್ಮ ವಿಶ್ವಾಸಿ, ಯಾರು ಪತ್ರವನ್ನು ಬರೆದಿರ್ತೀವಲ್ಲ ಅವರ ಸಹಿಯನ್ನು ಹಾಕಬೇಕು. ಹಾಗಾದರೆ ವಿದ್ಯಾರ್ಥಿಗಳೇ, ಈ ಪಾಠದಲ್ಲಿ ಬರುವ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತೀನಿ. ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.